ನಮ್ಮ ಸಿರಿ ಸಂಪತ್ತುಗಳ ಬಗ್ಗೆ ನಿನಗೆ ಭಾವನೆಗಳಿಲ್ಲ. ನನಗೆ ಭಾವನೆಗಳ ಮೇಲೆ ನಂಬಿಕೆ ಖಂಡಿತವಾಗೂ ಇದೆ. ಆದ್ರೆ ಗುಣ, ಹಣ, ಆಸ್ತಿ, ಅಂತಸ್ತು ಇವತ್ತಿರಬಹುದು, ನಾಳೆ ಹೋಗಬಹುದು. ಆದ್ರೆ ನಂಬಿಕೆ ಕಳೆದು ಮರಳಿ ಬಂದಾಗ ಸವಕಳಿ ಆದ್ರೂ ಆಗಬಹುದು. ಹೌದು, ನಾನು ಬಡವಿ ಅಂತ ನಿರ್ದಿಷ್ಟವಾಗಿ ಗೊತ್ತಿದ್ರು ನನ್ನ ಇಷ್ಟಪಡ್ತೀನಿ. ನೋಡುತ್ತೇನೆ, ಬಡತನದಲ್ಲಿ ಬೆಳೆದ ಹೆಣ್ಣಿಗೆ ಸಂಪ್ರದಾಯದ ಸಂಸ್ಕಾರವಿರುತ್ತದೆ. ಎಲ್ಲರನ್ನ ಪ್ರೀತಿಸುವ, ಎಲ್ಲರಿಗೆ ಸಮಾನವಾಗಿ ಪ್ರೀತಿಯನ್ನು ಹಂಚುವ, ಹಾಗೆ ಎಲ್ಲ ಕನಸುಗಳಿಗೆ ನೆನಪಾಗುವ ಶಕ್ತಿಯನ್ನು ಕಂಡಿರುವುದರಿಂದ ಅಷ್ಟೇ ಕಂಡ ಕಣ್ಣುಗಳೇ ಮತ್ತೆ ಮತ್ತೆ ತಿರುಗುವಂತೆ ನೋಡುವ ರೂಪ ನಿನ್ನಲ್ಲಿದೆ. ಈ ಜಗದ ಎಲ್ಲ ಶಿಲ್ಪಿಗಳು ಒಟ್ಟಾರೆ ಸೇರಿ ಕೆತ್ತಿರುವ ಬಾಲಿಕೆ ರೂಪದ ಸೃಷ್ಟಿ ನೀನು. ಅದಕ್ಕಾಗಿ ನನಗೆ ಇಷ್ಟವಾದ ನಿಮ್ಮ ಕನಸಿನಲ್ಲಿಯೂ ಕೂಡ ಮತ್ತೋರ್ವ ಹೆಣ್ಣು ನಿಮ್ಮ ಕನಸಿಗೆ ಬರಲಿಕ್ಕೆ ಅವಕಾಶ ಪಡೆದಷ್ಟು ಜಾಸ್ತಿ, ತುಂಬಾ ಜಾಸ್ತಿ. ಆದ್ರೆ ಒಂದಾಯ್ತು, ನನಗೆ ಈ ಜಗತ್ತಲ್ಲಿ ನನ್ನಣ್ಣ ಹಾಗೂ ನನ್ನ ತಂಗಿ ಅಂದ್ರೆ ಪಂಚ ಪ್ರಾಣ. ಅವರಂದ್ರೆ ನನ್ನ ಜೀವ, ನನ್ನ ಸ್ವರ್ಗ. ಹೇಗಾದ್ರೂ ಮಾಡಿ ಅವ್ರಿಗೂ ನೆಲೆ ಕೊಟ್ಟು ನಾನು ಕೊನೆ ತನಕ ಅವರಿಗೆ ಆಸೆ ಆಗಬೇಕು. ಅದಕ್ಕೆ ಅಡ್ಡಿ ಆಗತ್ತೆ ನೀವು ಅದರಲ್ಲಿ ನನ್ನ ಪಾಲು ಕೂಡ ಮೀಸಲಾಗಿದೆ. ಎಷ್ಟೋ ಜನ ಬೆಳಕನ್ನೇ ಕಾಣದೆ ಕತ್ತಲಲ್ಲಿ ಕೊಳೆಯುವವರ ಪಾಲಿಗೆ ನಾವೇ ಕಾಯ್ದುಕೊಳ್ಳುವ ಪಾಪ. ತನ್ನ ಕನಸುಗಳನ್ನೆಲ್ಲ ಕಳೆದುಕೊಂಡವರ ಪಾಲಿಗೆ ನಾವೇ ಸೇತುವೆಯಾಗಿ ಅವರನ್ನು ದಡ ಮುಟ್ಟಿಸಬೇಕು. ಈ ಸಮಾಜದ ಋಣವನ್ನ ತೀರಿಸುವಲ್ಲಿ ಸದಾ ನನ್ನ ಜೊತೆಯಾಗಿ ಇರುವುದಿಲ್ಲ. ಇಂಥ ಕುಟುಂಬಗಳನ್ನ ಉತ್ತರಿಸುವ ಆ ಅತ್ಯುತ್ತಮ ಅಂತರಂಗವನ್ನ ನಾನು ಪ್ರೀತಿಸಿದ್ದು ಸಮರಸದ ದಾಂಪತ್ಯವೆನಿಸಿಕೊಳ್ಳುತ್ತದೆ, ಸಾರ್ಥಕ ಬದುಕಿನ ಮೆಟ್ಟಿಲಾಗುತ್ತದೆ. ನಮ್ಮ ಮೊದಲನೆಯ ನೆನಪಾಗಿ ಒಂದು ಹಾಡಿಗೆ ಕೂಡ ನಿಜ ಹೇಳ್ಬೇಕಂದ್ರೆ ಗಂಡಿಗಿಂತ ಹೆಣ್ಣಿನ ಮನಸ್ಸಿನಲ್ಲಿ ಪ್ರೇಮ ಹೆಚ್ಚಾಗಿ ಇರುತ್ತೆ. ಮರಗಾಲ ಯಾಕೆ ನಿಮಗೋಸ್ಕರ ಆ ಚಿಂತೆ ತಿಳಿಸುವ ಪ್ರೇಮದ ಮನೆಯನ್ನೇ ನಾನು ಸಲ್ಲಿಸ್ತೀನಿ. ಮನಸ್ಸು ಕೊಟ್ಟರೆ ಹೇಳಬಲ್ಲೆ
ಎಲ್ಲಾಗಿರಲಿ ಅಲ್ಲೇ ತೇಲುವ ತೇಲಿ ಸಾಗುವ ಬೆಂಗಳೂರು ಯಾವುದು